ಈ ದೇವಾಲಯ ಕಟ್ಟಿದ್ದು ಯಾರು? ಅವರ ಕಷ್ಟ ಏನಿತ್ತು? ಒಗ್ಗಟ್ಟು ಹೇಗಿತ್ತು? ಮಡಿ ಮೈಲಿಗೆ ಇದ್ದಂತಹ ಆ ಹೊತ್ತಲ್ಲಿ ನಮ್ಮ ಹಿರಿಯರು ಇದನ್ನು ಸಾಧಿಸಿದ್ದು ಹೇಗೆ? ರಸ್ತೆ ಸಾರಿಗೆಯ ವ್ಯವಸ್ಥೆಯು ಸರಿಯಾಗಿ ಇಲ್ಲದಿದ್ದ ಆ ಕಾಲ ಜೀವಗಳ ತಲ್ಲಣಗಳೇನು? ಇದನ್ನು ಈ ವಿದಾಯದ ಸಮಯದಲ್ಲಿ ತಿಳಿಯದೆ ಹೋದರೆ ಕಟ್ಟುವ ಹೊಸ ದೇವಾಲಯಕ್ಕೆ ಅರ್ಥವಿರುವುದಿಲ್ಲ. ಇತಿಹಾಸದ ಬೇರಿದ್ದರೇನೇ ಭವಿಷ್ಯಕ್ಕೆ ಹೊಸ ಚಿಗುರು. ಈ ದೇವಾಲಯವನ್ನು ನಿರ್ಮಿಸಿದ್ದು ಸ್ವಾಮಿ ಸಿ ಅಂತಪ್ಪ. ಕೆಚ್ಚೆದೆಯ ಮನುಷ್ಯ, ಹಠವಾದಿ. ದೇವಾಲಯದ ಜೊತೆ ಜೊತೆಗೆ ಊರನ್ನೂ ಕಟ್ಟಿದ ಸ್ವಾಭಿಮಾನಿ. ದಪ್ಪಾಗಿ ನಿಲ್ಲುವಾಗಿ ಆಳು ಚೆನ್ನಾಗಿದ್ದರು. ಅವರು ಲಾಂಬೆ ಆಳು ಅಂತ ಸ್ವಾಮಿ. ಅವರು ಪೂಜ ಒಳ್ಳೇದು, ಒಳ್ಳೆ ಪೂಜ ಇದ್ರಪ್ಪ. ಅವರು ಒಳ್ಳೆ ವಯಸ್ಸು ಗಂಡಿದ್ದಂಗಿದ್ರು. ಜನ ನನ್ನ ಚೆನ್ನಾಗಿ ಕೈಯಾಗಿದ್ ಕೊಡ್ತಾರೆ. ಫಾದರ್ ಅಂದ್ರೆ ನಮಗೆ ನಮ್ಮ ತಂದೆ ಸಮಾನನೇ ಇದ್ರು. ಭಯಂಕರ ಅವ್ರು ನೋಡಿದ್ರು ಬೆಂಕಿ. ಅಂತಪ್ಪ ಸ್ವಾಮಿ ಅವರು ಒಂಥರ ದೇವ್ರಿದ್ದಂಗೆ. ಬಡವರು ಬಗ್ಗೆಲ್ಲ ಸಹಾಯ ಮಾಡೋರು, ಬುದ್ಧಿ ಹೇಳೋರು, ಎಲ್ಲ ಇದು ಮಾಡೋರು. ಅವ್ರ ಹತ್ರ ಪಾಠ ಕಲ್ತವರು ಪುಣ್ಯಾತ್ಮರು. ಆ ಧೈರ್ಯ ಅಂದ್ರೆ ಏನು? ಅವರು ಹುಲಿ ಅಲ್ವಾ? ಅವರು ಹುಲಿ ಇಡೀ ಸುತ್ತಮುತ್ತ ಊರುಗಳಿಗೆಲ್ಲ ಗೊತ್ತು. ಹಳೆ ಹುಲಿ ಅಯ್ಯಪ್ಪನ ಬಲ ಬಲ ಮಿಲ್ಟ್ರಿ ಬಲ ಅವ್ರ. ಸ್ವಾಮಿ ಸಿ ಅಂತಪ್ಪ ಪಾಲಹಳ್ಳಿಯವರು. ಮೈಸೂರಿಗೆ ಅತಿ ಸಮೀಪ ಇದ್ದರೂ ಇದು ಸೇರುವುದು ಮಂಡ್ಯ ಜಿಲ್ಲೆಗೆ. ಪಾಲಹಳ್ಳಿ ದೇವಾಲಯದ ಪಕ್ಕದಲ್ಲೇ ಇರುವ ಪಾಲಹಳ್ಳಿ ಸಾಹುಕಾರ ಮನೆ ಎಂದು ಈಗಲೂ ಕರೆಯುವ ಈ ಮನೆಯೇ ಫಾದರ್ ಅಂತಪ್ಪ ಇದ್ದ ಮನೆ. ಫಾದರ್ ಅಂತಪ್ಪ ಹತ್ರದವರು ಆಗಬೇಕು ಅಂದರೆ ಸಂತೋಷ್ ಚಿಗಪ್ಪ ಆಗಬೇಕು. ನಾನು ಸ್ವಲ್ಪ ದಿವಸ ಅವ್ರ ಹತ್ರ ಇದ್ದೆ. ಅಂತಪ್ಪ ಓದಿನಲ್ಲಿ ಮುಂದು. ಇಡೀ ತಾಲೂಕಿಗೆ ಮೊಟ್ಟ ಮೊದಲು ಸೈಕಲ್ ಕೊಂಡ ವೀರ. ಊರಲ್ಲಿ SSLC ಪಾಸಾದವರು ಯಾರೂ ಇರಲಿಲ್ಲ. ಅಂತಪ್ಪನವರೇ ಮೊದಲು. ಹಾಗಾಗಿ ಸೆಮಿನರಿಗೆ ಸೇರಿಸಲಾಯಿತು. ಸೆಮಿನರಿಗೆ ಸೇರಿದ ಅಂತಪ್ಪ 1934 ಫಾದರ್ ಅಂತಪ್ಪ ಆದರು. ನನಗೆ ಗೊತ್ತಿರುವ ಪ್ರಕಾರ ಫಾದರ್ ಸಿ ಅಂತಪ್ಪ ಅಂತಹ ಒಂದು ಮೇಧಾವಿ ಇಲ್ಲ, ಅಂತ ದೊಡ್ಡ ಜ್ಞಾನಿ ಏನು ಇಲ್ಲ. ಆದರೆ ಭಾಳ ಸಾಮಾನ್ಯ ಜ್ಞಾನ ಇದ್ದಂತಹ ವ್ಯಕ್ತಿ, ಬಹಳ ಸರಳವಾದಂತಹ ವ್ಯಕ್ತಿ. ಒಂದು ಕಾರ್ಯ ಮಾಡ್ತೀನಿ ಅಂತಂದರೆ ಸಾವಿರಾರು ಜನನ ಸೇರಿಸುವಂಥ ದಕ್ಷತೆ ಅವರಲ್ಲಿತ್ತು. ಬರೀ ಕ್ರೈಸ್ತರಿಗೆ ಮಾತ್ರ ಅವರ ಹತೋಟಿ ಸಾರ್ತಾ ಇರಲಿಲ್ಲ, ಅಕ್ರೈಸ್ತರ ಮೇಲೂ ಅವರು ತಮ್ಮ ಹತೋಟಿಯನ್ನು ಸಾರ್ತಾಯಿದ್ರು. ಅವ್ರ ಮಾತು ಅಂತಂದರೆ ಯಾರು ಅದನ್ನ ಅಲ್ಗಳಿತಾ ಇರಲಿಲ್ಲ, ಅದನ್ನ ಎರಡನೇ ಮಾತಾಗಿ ತಗೊಳ್ತಾ ಇರಲಿಲ್ಲ. ಅಷ್ಟು ಸೀರಿಯಸ್ ಆಗಿ ಅವತ್ತಿನ ಕಾಲದಲ್ಲಿ ಜನರು ತಗೊಳ್ತಾ ಇದ್ರು. ತಿಪ್ಪಟೂರು, ದಾವಣಗೆರೆ, ಮರಿಯಾಪುರ ಮುಂತಾದ ಕಡೆಗಳಲ್ಲಿ ಸೇವೆ ಸಲ್ಲಿಸಿದ ಫಾದರ್ ಅಂತಪ್ಪ ಬೇಗೂರಿಗೆ ವರ್ಗವಾಗಿ ಬಂದದ್ದು 1958. ಫಾದರ್ ಅಂತಪ್ಪ ನಮ್ಮ ಮಹಾಧರ್ಮ ಕ್ಷೇತ್ರದಲ್ಲಿ ಹಲವಾರು ಹಳ್ಳಿಗಳಲ್ಲಿ ಅವರು ತಮ್ಮ ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ನಮ್ಮ ಊರಿಗೆ ಬೇಗೂರಿಗೆ ಅವರು ಬಂದಾಗ ಮಕ್ಕಳನ್ನು ರೂಪಿಸಿದರು. ಈಗ ಹೊಡೆದು ಬಡಿದು ಮತ್ತು ಅವರ ಜೊತೆಯಲ್ಲಿ ಇಟ್ಕೊಂಡು
ಅವರನ್ನು ಬಹಳವಾಗಿ ಒಡೆದ್ರು, ಅದೇ ರೀತಿಯಲ್ಲಿ ಮಹಾ ಪ್ರೀತಿಯಿಂದ ಅವರನ್ನು ಮುನ್ನಡೆಸಿದರು. ಫಾದರ್ ಸಿ ಅಂತಪ್ಪ ಬೇಗೂರಿಗೆ ಕಾಲಿಟ್ಟ ಮೇಲೆ ಅಶಿಸ್ತು ಬೇಜವಾಬ್ದಾರಿ ಅವರ ಕಾಲ ಕೆಳಗೆ ಸಿಲುಕಿ ಚೂರು ಚೂರಾಯಿತು. ಅಷ್ಟೇ ಸಾಕು, ಗಡಗಡಗಡ ಅಂತ ನಡೆದವರಲ್ಲಿ ಇದ್ರ ಮೇಲೆ ಆ ರೀತಿ ಎಲ್ಲರೂ ದೊಡ್ಡರನ್ನ ಹಿಡ್ಕೊಂಡು ಚಿಕ್ಕವರವ್ರಿಗೂ ಭಯ ಬೀಳ್ತಾರೆ. ಒಂದಿನ ತಲೆ ಬಾಚ್ತೀರ ನಾನು ಪೂಜೆ ಒಳಗೇನೆ ಒಳಗಡೆ ಕಳಿಸ್ಬಿಟ್ಟು ತಲೆ ಬಾಚ್ಕೊಂಡು ಬಾ ಅಂತ ಹೇಳ್ದು. ಆಮೇಲೆ ಹೋಗಿ ತಲೆ ಬಾಚ್ಕೊಂಡು ಬಂದೆ. ಪೂಜೆ ಆದಮೇಲೆ ಅರಮನೆಗೆ ಹೋಗ್ಬಿಟ್ಟು ಬಿಟ್ಟರು ಅಂದರೆ ನೀನೇನು ಕರಡಿನ ಏ ಯಾವ ಥರ ಬಂದಿದ್ದೆ ನಿನ್ನ ದೇವಸ್ಥಾನಕ್ಕೆ? ಹಾಂ, ಇದೆಲ್ಲ ಸರಿಯಿಲ್ಲ. ಇನ್ನೊಂದು ದಿನ ನಿನಗೆ ಏನಿದ್ರು ಈ ಥರ ನೀನು ಏನನ ಬಂದರೆ ತೋಲು ಉರಿದು ಬಿಡ್ತೀನಿ, ಸುಳಿದು ಬಿಡ್ತೀನಿ ನಾನು ಮಗನೆ ಅಂದ್ಬಿಟ್ಟು ಬಿಟ್ಟರು ಅಂದರೆ ಹಂಗೆ ಹಿಂಗೆ ಬಿಡಲಿಲ್ಲ. ನಾನು ಒಂದು ಕೂಡ ಹೋಗ್ಬಿಟ್ಟೆ ಇಲ್ಲೇ. ಹಿಂದೂಗಳು, ಕ್ರೈಸ್ತರು, ಮುಸಲ್ಮಾನರು ಎಲ್ಲ ಒಂದೇ. ಇನ್ನು ಪಾದರಿ ಬಂದುಬಿಟ್ರೆ ತಿರುಗಿ ಅವರು ಅವ್ರ ದೇವಸ್ಥಾನ ಐತಲ್ಲ, ಹಿಂದೂಗಳ ದೇವಸ್ಥಾನ, ಹಿಂದೂ ಮುಸ್ಲಿಮ್ ಕ್ರಿಶ್ಚಿಯನ್ ಎಲ್ಲ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅವ್ರು ಮಾಸ್ ಮಾಡಿದ್ರೆ, ಪೂಜೆ ಮಾಡಿದ್ರೆ ನಮಗೆಲ್ಲ ಪ್ರಸಾದ ಇಸ್ಕೊಳ್ತಾಯಿದ್ರು. ನಾವು ತಗೊಳ್ತಾಯಿದ್ವಿ, ಅದನ್ನು ನಮ್ಮ ದೇವ್ರು ನೆನೆಸ್ಕೊಂಡು ನಾವು ಹೇಳ್ತಾಯಿದ್ರು, ನಮ್ಮ ದೇವಸ್ಥಾನ ಹಚ್ಕೊಂಡು ತಿನ್ನರು ಅದೇನು ತಪ್ಪೇನಾಗಲ್ಲ ಅಂತ ಹೇಳ್ತಾಯಿದ್ರು. ಇದೆಲ್ಲ ನಿಜ ಸತ್ಯವಾದ ಮಾತು. ನಾವು ಹಿಂದೂಗಳು ಎಲ್ಲ ಚೆನ್ನಾಗಿದೆ. ಅವರು ನಮ್ಮ ಚರ್ಚಿಗೆ ಬರ್ತಾಯಿದ್ರು, ನಾವು ಓದ್ತಾಯಿದ್ವಿ, ಅವರು ನಾವೆಲ್ಲ ಸ್ನೇಹಬಾಂಧವಾಗಿ ಇರ್ತಾಯಿದ್ವಿ. ಎಲ್ಲರೂ ಬರೋರು, ಇದು ಯಾವುದನ್ನ ಊರುಗಳಾಗ ಮ್ಯಾಚ್ ಬಿದ್ದೋದ್ರೆ ಅವ್ರು ಬಂದರೆ ಅವು ಇವರೆಲ್ಲ ಅಲ್ಲಿರೋರು ಫೀಲ್ಡ್ನಾಗ, ಆಸ್ಪತ್ರೆ ಫೀಲ್ಡ್ನಾಗ ಆಡೋರು, ಕುಂಬಾರಕುಂಟೆ ಮನ್ಗಳ ಅಲ್ಲ ಆಡೇವು ನಾವು ಎಲ್ಲ ಒಂದು ಹನುಮಂತಾಗ. ಯಾವ ಜನನೂ ಅಷ್ಟೇ, ನಾವು ಸಾಹೇಬರು, ಕ್ರಿಶ್ಚಿಯನ್ಸು, ರಡ್ಗಿರು ಎಲ್ಲ ಎಲ್ಲ ಒಂದಾಗಿದ್ದೀವಿ ನಾವು, ಏನು ತೊಂದರೆ ಇರಲಿಲ್ಲಪ್ಪ. ನಾವು ಹಂಗಿದ್ದೀವಿ, ಇವಾಗೂ ಹಂಗೆ ಇದ್ದೀವಿ. ಈ ಅಂತಪ್ಪ ಸ್ವಾಮಿಗಳು ಅಂತ ಒಬ್ರು ಬಂದರು, ಅಂದರೆ ಸಹಮತ ಸಹಿಷ್ಣು, ಅಂದರೆ ಎಲ್ಲ ಜಾತಿಯನ್ನು ಒಂಗೂಡಿಸಿಕೊಂಡು ಹೋಗ್ತಕ್ಕಂಥ ಪದ್ಧತಿ ಉಳ್ಳಂಥ ಒಬ್ಬ ಸ್ವಾಮಿಗಳವರು. ನಮಗೆ ತಿಳಿದು ಮಟ್ಕೋ ಅವರು ದಯಶಕ್ತಿ ಅವರು ಅಂತಪ್ಪ ಸ್ವಾಮಿ ಹೆಸರುವಾಸಿ. ಬಿ ಟಿ ಎಸ್ ಬಸ್ಸು ಅವರೇ ಹಾಕಿದ್ದು ರೂಟ್ ನಂಬರ್ 71. ಇವಾಗ 343, 344, 345 ಆಗಿದೆ. ಅವಾಗ ಬಿರೆ 71, ರೂಟ್ ನಂಬರ್ 71. ಅವಾಗ ಫ್ರೆಂಚರು ಕಟ್ಟಿದ್ದ ಈ ಚರ್ಚು ಚಿತ್ತಾರಗಳಿಂದ ತುಂಬಿ ಮನಮೋಹಕವಾಗಿತ್ತು. ಈ ಚರ್ಚು ಸಾಲದೆ ಬಂದಿದ್ದರಿಂದ, ಊರು ದಿನೇ ದಿನೇ ಬೆಳೆಯುತ್ತಿದ್ದರಿಂದ ಫಾದರ್ ಸಿ ಅಂತಪ್ಪ ಚರ್ಚು ಕಟ್ಟಬೇಕೆನ್ನುವ ನಿರ್ಧಾರ ಕೈಗೊಂಡರು. ಅದೇ ದೇವಸ್ಥಾನ ಅಂದರೆ ಹಸಿಯ ಇಟ್ಟಿಗೆ ಸಿಕ್ಕದು ಇದು ಪೂಜೆಗೆ ಸಾಲ್ತಿರಲಿಲ್ಲ. ತೋಮಸ್ ಪೋತಪ್ಪನವ್ರು ಎತ್ತು ಬಂದರು ಬಿಷಪ್. ಆಮೇಲೆ ನಮ್ಮ ಸ್ವಾಮಿಯನ್ನು ಎತ್ಕೊಂಡು ನಮ್ಮ ಸ್ವಾಮಿಯನ್ನು ಕೇಳಿದ್ರು, ಯಾರ್ಯಾರು ಎಷ್ಟು ಕೊಡ್ದು ಎಂತೆಂತಿಸ್ತಾರೋ ಹೊಡ್ಗಂದ ಅಂತ, ಅವರು ತೆಲುಗಿನವ್ರು ಬಿಷಪ್. ಆಮೇಲೆ ನಮ್ಮ ಸ್ವಾಮಿಯನ್ನು ಎತ್ಕೊಂಡು ಯಾರ್ಯಾರು ಎಷ್ಟು ಕೊಡ್ತೀರಾ ಅಂದರು. ಅವರೇ ಇದ್ಕೊಂಡು ಇವ್ರವ್ರು ಎಂತೆಂತಿಸ್ತಾರೆ ಚಪ್ಪಂಡಿ ಅಂತ ಬಿಷಪ್ ಕೇಳಿದ್ರು. ಆವಾಗ ನಮ್ಮ ಗಾಬರಿ ದೊಣ್ಣೆ ದೊಣ್ಣಗಿದ್ರಲ್ಲ ಅವ್ರ ಹೆಸರು ಇನ್ನೇಶ್ ಮುತ್ತು. ಸ್ವಾಮಿನೇನು 50 ರೂಪಾಯಿಲು, ಸ್ವಾಮಿನೇನು 10 ರೂಪಾಯಿಲು, ಸ್ವಾಮಿನೇನು 20 ರೂಪಾಯಿಲು ಅಂತ ಎಲ್ಲರೂ 10 ರೂಪಾಯಿ, 50 ರೂಪಾಯಿ, 50 ರೂಪಾಯಿನೇ ಎಷ್ಟು ರೇಟು. ಆಮೇಲೆ ಎಲ್ಲ 10 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಹಿಂಗೆಲ್ಲ ಹೇಳಿದ್ರು. ಅವು ಎಲ್ಲರೂ ಕೊಟ್ಟರು. ಚರ್ಚು ಕಟ್ಟುವ ನಿರ್ಧಾರ ಮಾಡಿದ ಫಾದರ್ ಅಂತಪ್ಪ ಮನಸ್ಸಿನಲ್ಲೇ ಒಂದು ರೂಪುರೇಷೆ ಸಿದ್ಧ ಮಾಡಿಕೊಂಡರು. ದಾವಣಗೆರೆಯಲ್ಲೊಂದು ಚರ್ಚ್ ಕಟ್ಟಿದ ಅನುಭವ ಇದ್ದರೂ ಇಲ್ಲಿನ ಜನರನ್ನೆಲ್ಲ ಒಟ್ಟುಗೂಡಿಸಿ ಅವರ ಇಷ್ಟಾನಿಷ್ಟಗಳನ್ನು ಮೊದಲು ತಿಳಿದುಕೊಂಡು ಹೆಜ್ಜೆ ಇಟ್ಟದ್ದೇ ಅವರ ನಿಜವಾದ ಯಶಸ್ಸಿಗೆ ಕಾರಣವಾಯಿತು.
ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೋದ, ಭೂಮಿ ಉತ್ತಿದ, ಶುದ್ಧ ಮಾಡಿದ, ಒಳ್ಳೆ ಬೆಳೆಗಾಗಿ ಕಾದು ನಿಂತಿದ್ದ. ಒಂದೂರಲ್ಲಿ ಒಬ್ಬ ರೈತನಿದ್ದ, ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೋದ, ಭೂಮಿ ಉತ್ತಿದ, ಶುದ್ಧ ಮಾಡಿದ, ಒಳ್ಳೆ ಬೆಳೆಗಾಗಿ ಕಾದು ನಿಂತಿದ್ದ. ಒಂದೂರಲ್ಲಿ ಒಬ್ಬ ರೈತನಿದ್ದ, ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೋದ. ನಾನು ಮದುವೆಯಾಗಿ ಬಂದೆ, ತಾಯಿ ಆಗಿ ತಾಯಿ ಗಾರೆ ಕಾಲುವೆ ನಾನೇ ಹೊಡೆದೆ ದೇವಸ್ಥಾನಕ್ಕೆ 3 ರೂಪಾಯಿ ಒಂದು ಕಾಲುವೆ. ಕೃಷಿಯಂಚಲ ಒಂಬತ್ತು ಕಾಸು ಕೊಟ್ಟವ್ರೆ ಹೆಂಗಸ್ರುಗಳಲ್ಲ. ನಾವೆಲ್ಲ ಕೆಲಸ ಮಾಡಿದ್ದೇವಲ್ಲ, ಇಸ್ಕೂಲ್ಗೆ ಹೋಗ್ಬಿಟ್ಟು ಬಂದು ಪಾಯ ಮೋಡ್ನೆಲ್ಲ ಎತ್ತಿದ್ದೆ. ಕಾಲು ದಾರಿಯಲ್ಲಿ ಕೆಲವು ಬೀಜ ಬೀಳಲು, ದಾರಿಯಲ್ಲಿ ಹೋದ ಜನ ತುಳಿದು ಬಿಟ್ಟರು. ಹಕ್ಕಿಗಳು ಬಂದವು, ಕಾಳುಗಳ ತಿಂದವು, ದಾರಿಯಲ್ಲಿ ಬಿದ್ದ ಕಾಳು ಮಾಯವಾದವು. ಒಂದೂರಲ್ಲಿ ಒಬ್ಬ ರೈತನಿದ್ದ, ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೋದ. ನಾನು ಹೋಗಿದ್ದೀನಿ ಮಠ ಕಟ್ಟಕ, ಗಾರುವಲ್ಲಿ ಎತ್ತಕ ಹೋಗಿದ್ದೀನಿ, ಈಚೆಗೆ ಕೊಟ್ಟಿದ್ದೀನಿ. ನಂಗೆಲ್ಲ ಕಲ್ಲಂಗೆಲ್ಲ ಚಂದಕ್ರಮ ಎಲ್ಲ ಮನೆ ಮನೆಗೆ ಒಂದೊಂದು ಗಾಡಿ ಎತ್ತು, ಎಲ್ಲ ಮಣ್ಣು ಗಿಣ್ಣೆಲ್ಲ ಹೊಡೆದು ಅಲ್ಲಿ ಸುಣ್ಣ ತಂದು ಸಿಮೆಂಟ್ ಗಾರೆ ಮಾಡಿ ಗಾರೆಯಲ್ಲೇ ಕಟ್ಟಿದ್ದು. ಕಲ್ಲು ಭೂಮಿ ಮೇಲೆ ಇತ್ತು ದೇವ ಭೂಮಿಯು, ಅಲ್ಲಿ ಬಿದ್ದ ಬೀಜಗಳು ಬೇಗ ಮೊಳೆತವು. ಕಲ್ಲು ಭೂಮಿ ಮೇಲೆ ಇತ್ತು ದೇವ ಭೂಮಿಯು, ಅಲ್ಲಿ ಬಿದ್ದ ಬೀಜಗಳು ಬೇಗ ಮೊಳೆತವು. ಕಲ್ಲ ಮೇಲೆ ಬಿದ್ದ ಬೀಜ ಏನು ಮಾಡಿತು, ಬೇರು ಇಳಿಯ ದಾಚಿದುರು ಹೇಗೆ ನಿಂತಿತು. ಬೇಗ ಮೊಳೆತ ಬೀಜಗಳು ಒಣಗಿ ಹೋದವು. ಒಂದೂರಲ್ಲಿ ಒಬ್ಬ ರೈತನಿದ್ದ, ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೋದ. ದೇವಸ್ಥಾನ ಮಾತ್ರ ಸುಣ್ಣಕಲ್ಲು, ಅದರಲ್ಲಿ ಅರ್ಧ ಕಟ್ಟಿದ್ರು. ಪ್ರಕಾಶ್ ಅಂತೋಣಪ್ಪ, ನಾವು ಇಬ್ಬರಿದ್ದೀವಿ, 24 ಜನ ಇದ್ದೀವಿ. ಅವಾಗ ಎಲ್ಲ ಕಾಲವಾಗಿದ್ದೆ, 22 ಹೋಗ್ಬಿಟ್ಟಿದ್ದಾರೆ, ಇವೇ ನಾವಿಬ್ಬರಿದ್ದೀವಿ. ನಾವು ಗಾಡಿಗಳಿಗೆ ಎಲ್ಲ ಕಲ್ಲು ಜಲ್ಲಿ ಮಲ್ಲು ಎಲ್ಲ ಹೊಡೆದ್ರೆ ನಾವು. ಈ ದೇವಸ್ಥಾನಕ್ಕೆ 84,000 ರೂಪಾಯಿ ದುಡ್ಡೈತೆ ಅಷ್ಟೇ. ಅವಾಗ ನಮ್ಮ ಊರವರು ಮನೆಗೆ 50-50 ರೂಪಾಯಿ ಹಾಕಿದ್ರು, ಕೆಲವರು ಕೊಟ್ಟರು, ಕೆಲವರು ಇಟ್ಟಿಗೆ ಅದು ಇದು ಕಲ್ಲು ಒತ್ತಿ ಅದನ್ನ ತೀರಿಸಿದ್ರು. ಪೈರ ದೂರ ಬೇಲಿ ಅದು ಬಿಟ್ಟಿತು, ತನ್ನ ಜೊತೆ ಬೆಳೆಯದಂತೆ ತುಳಿದು ಬಿಟ್ಟಿತು. ಊರಲ್ಲಿ ಒಬ್ಬ ರೈತನಿದ್ದ, ತನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಲೂದ. ಎಲ್ಲ ಒಟ್ಟಿಗೆ ಸೇರಿ ಎಲ್ಲ ಕಷ್ಟ ಬಿದ್ದು ಎಲ್ಲ ಮಾಡಿದ್ರು. ಕಳದೆ ಕಬ್ಬಿಣಕ್ಕೋ ಇದಕ್ಕೆ ಹೋಗಿ ನಾನೇ ತಟ್ಟಿಸ್ಕೊಂಬಂದು ಕೂಲಿಯವ್ರಿಗೆ ಇಳಿಸಿದೆ, ಕೂಲಿಯವ್ರು ಕೊಟ್ಟರು ಅವ್ರೆ. ಒಳ್ಳೆ ಭೂಮಿ ಬೀಜಕ್ಕಾಗಿ ಕಾದು ನಿಂತಿತು, ಅಲ್ಲಿ ಬಿದ್ದ ಬೀಜವನ್ನು ಅಪ್ಪಿಕೊಂಡಿತು, ಬೀಜವನ್ನು ಬೆಳೆಸಿತು, ಒಳ್ಳೆ ಫಲ ನೀಡಿತು, ರೈತನಿಗೆ ತನ್ನ ಪಾಲು ಋಣವ ನೀಡಿತು. ಅವರ ದೇಹದಂತೆ ಫಾದರ್ ಅಂತಪ್ಪ ಅವರ ಮನಸ್ಸು ಕೂಡ ಬಲಿಷ್ಠ. ಹಾಗಾಗಿ ಯಾವುದೇ ಅಡೆತಡೆ ಇಲ್ಲದೆ ಕೇವಲ 1 ವರ್ಷದಲ್ಲಿ ಚರ್ಚು ಎದ್ದು ನಿಂತಿತು. ದೇವಸ್ಥಾನ ಶುರು ಮಾಡಿದೆ, 1-1.5 ವರ್ಷ ಪೂರ್ತಿ ದೇವಸ್ಥಾನ ಕಟ್ಟಿ ಆಯಿತು. ಕಟ್ಟಿ ಆದಮೇಲೆ 60ನೇ ಇಸವಿಗೆ ದೇವಸ್ಥಾನ ಓಪನ್ ಮಾಡಿದ್ರು. 1959 ಅಡಿಪಾಯ ಹಾಕಲಾಗಿ 1960 ಆಗಿನ ಬಿಷಪ್ಪರಾಗಿದ್ದ ವಂದನೀಯ ಫಾದರ್ ಥೋಮಸ್ ಪೋತಕಮುರಿ ಅವರಿಂದ ಚರ್ಚು ಲೋಕಾರ್ಪಣೆಯಾಯಿತು. ಆ ಥರ ಬೊಂಬ ಸಿಕ್ಕಬೇಕಲ್ಲ, ತಗದಾಳು ಒಂದು ಪುಟ ಹೊಡೆದ್ಬಿಟ್ರೆ ಯಾರೂ ಉಳ್ಕೊಳ್ಳಂಗೆ ಇಲ್ಲ. ವಿಟೋರ್ ಹಾಸ್ಪಿಟ್ಲಿಗೆ ಏನೋ ಟ್ರೀಟ್ಮೆಂಟ್ ಹೋಗ್ಬೇಕಾಯ್ತು ಸ್ವಾಮಿಯವರು. ಹೋಗ್ಬಿಟ್ಟು ಬರಬೇಕಾದ್ರೆ ಆ ಕಲ್ಲು ಮೇಲೆ ಶೂ ಜಾರಿಬಿಟ್ಟು ಬಾಳೆಹಣ್ಣು ಸಿಪ್ಪೆ ಇದಕ್ಕೆ ತೆಗೆದುಬಿಟ್ಟು ಇದು ಚಿಪ್ಪು 3 ಹೋಳಾಗ್ಬಿಡ್ತು. ಆಗ ಅಷ್ಟೊಂದು ಮೆಡಿಕಲ್ ಅಷ್ಟೊಂದು ಇಂಪ್ರೂವ್ ಇರಲಿಲ್ಲ ಅವಾಗ, ಈಗಾದರೂ ಚಿಪ್ಪು ಹಾಕ್ಬಿಡ್ತಾರೆ ಅವಾಗ ಇರಲಿಲ್ಲ. ಸರಿ, ಅದೇನು ಮಾಡಿದ್ರು ಕಾಲು ತುಂಬ ಊದ್ಕೊಂಬಿಡ್ತು. ಊದ್ಕೊಂಬಿಟ್ಟು ಹಂಗೇನೆ ಸುಮಾರು 1 ವರ್ಷ ಆ ನೋವಿನಲ್ಲೇ ಇದ್ದರು, ಆದರೆ ಕಾಲು ಅವ್ರಿಗೆ ವಾಸಿ ಆಗಲಿಲ್ಲ.
ಮಲಗಿ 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 ಅವರು ಬೆನ್ನಲ್ಲಿ ಇದಾಗ್ಬೋಯ್ತು, ಮಲಗಿ ಮಲಗಿದ ಜಾಗದಲ್ಲೇ ಬೆನ್ನಲ್ಲಿ ಉಣ್ಣ ಆಗ್ಬಿಡ್ತು ಅವ್ರಿಗೆ. ಆದಮೇಲೆ ಅದಕ್ಕೆ ಬಂದ್ಬಿಟ್ಟು ಸಿಂಹದ ತುಪ್ಪ ಏನೋ ತರಿಸ್ತಾರೆ ಎಲ್ಲಿಂದ, ಅದು ಮತ್ತೆ ಈ ಬೆಟ್ಟದಲ್ಲಿ ಸಿಗ್ತದೆ, ಬೆಟ್ಟ ಗುಡ್ಡಗಳಲ್ಲಿ ಬಂದರೆ ಸೊಪ್ಪು ಅಂತ ಸಿಗ್ತದೆ, ಅದನ್ನು ತಂದುಬಿಟ್ಟು ರಾತ್ರಿ ಎಲ್ಲ ಬಿಸಿನೀರಲ್ಲಿ ಹಾಕಿ ನಾವು ಕಬ್ಬಿನಲ್ಲಿ ಕಾಲಿಗೆ ಕೊಟ್ಟು ಸ್ವಾಮಿಯವ್ರಿಗೆ ಆ ಸೊಪ್ಪು ಹಾಕಿ ಹಾಕಿ ಇದು ಕೊಡ್ತಾಯಿದ್ವಿ, ಬಿಸಿ ಕೊಡ್ತಾಯಿದ್ವಿ ಕಾಲಿಗೆ. ಆವಾಗ ಹಂಗೇ ಕುಳ್ತ್ಕೊಂಡು ನಿದ್ರೆ ಮಾಡೋರು ಅವರು, ತುಂಬಾ ಊದ್ಕೊಳ್ತಿದ್ರು. ಅದಾದಮೇಲೆ ಬೆನ್ನು ಇದಾದಮೇಲೆ ಸೆಂಟ್ ಮಾರ್ಥಸ್ನಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದಾಗ ಅಲ್ಲಿ ಅಲ್ಲಿನೂ ಚಾಪಲ್ಲಿದ್ದೆ, ಚಾಪಲ್ನಲ್ಲಿ ಪೂಜೆ ಮಾಡಿದ್ರು, ಅಲ್ಲಿ ನಾನು ಪೂಜೆ ಜೊತೆಯಲ್ಲೇ ಇದ್ದೆ ನಾನು. ಸರಿ, ಜೊತೆಯಲ್ಲಿ ಇರಬೇಕಾದ್ರೆ ಜಾಸ್ತಿ ಉಣ್ಣ ಆಗ್ಬಿಟ್ಟು, ಜಾಸ್ತಿ ಶುಗರ್ ಇತ್ತು ಅವರಿಗೆ ತುಂಬ ಆಗ್ಬಿಟ್ಟು. ಆವಾಗ ಶುಗರ್ ಅಂತ ಹೇಳಿದ್ರೆ ದೊಡ್ಡ ಕಾಯಿಲೆ, ಆವಾಗ ಅದೊಂದು ಏನೋ ಔಷಧಿಗಳು ಅದೇನು ಇರಲಿಲ್ಲ. ಸರಿ, ಅವು ಅಲ್ಲೇ ಒಂದು ದಿವಸ ತೀರೋಗ್ಬಿಟ್ಟು. ಊರೇ ಕಂಪ್ಲೇಂಟ್ ಬಂದಿದ್ರು, 80% ಹೆಂಗಸರು ಗಂಡಸರೆಲ್ಲ ಬೊಂಬಡಿ ಹೊಡೆದು ಹೊತ್ತು ಕರೆದು ಓಡಾಡಿ ಬೇಕಾದಷ್ಟು ಮಣ್ಣಾಕ ಗಲಾಟೆ. ನಾನು ದೇವಸ್ಥಾನದ ಪಕ್ಕದಲ್ಲೇ ಮಾಡಿದ್ದಾರೆ, ಇಲ್ಲಿಗೆ ತೊಗೊಂಬರ್ಬೇಕು ಅಂತ ಪ್ರಯತ್ನ ಮಾಡೋದು. ಆದ ದೊಡ್ಡ ಗಲಾಟೆ ಮಾಡಿಬಿಟ್ರು, ಅದು ಅಷ್ಟೊಂದು ಸಹಾಯ ಮಾಡಿದ್ರು ಅವ್ರಿಗೆ. ಬಸ್ ಮಾಡಿಕೊಟ್ರು ತರಕಾರಿ ತರೋಕ್ಕೆ, ಹೋಗೋಕ್ಕೊಂದು ಬರೋಕ್ಕೊಂದು ತುಂಬ ಅನುಕೂಲ ಆಗೈತೆ. ಅವ್ರಿಗೆ ಹೊರಬೇಕಾಗಿತ್ತು, ಅವರು ಗಲಾಟೆ ಮಾಡಾಕ್ಬಿಟ್ರು, ನಮ್ಮೂರಲ್ಲೇ ಮಾಡಬೇಕು ಅನುಕೂಲ. ಆಮೇಲೆ ಫುಲ್ ಜನ, ಏನು ಸುತ್ತಮುತ್ತ ಎಷ್ಟು ಜನ ಇದ್ರು ಜಾಗನೇ ಇಲ್ಲ. ಇವಾಗ ನಮ್ಮ ಲಾಠಿ ಚಾರ್ಜಲ್ಲಿ ಹೆಂಗೆ ಜನ ತುಂಬಿಕೊಂಡಿದ್ರು ಇನ್ನೂ ಜಾಸ್ತಿ. ಆ ಟೈಮಲ್ಲಿ ಲಾಠಿ ಚಾರ್ಜ್ಗಿಂತ ಇನ್ನೂ ಜನ ಇರ್ಬೋದು, ಸಾವು ನೋಡೋಕ್ಕಾಗಿಲ್ಲ ಅಷ್ಟು ಜನ. ಏನು ಆವಾಗ ರೋಡ್ ಇಕ್ಕಟ್ಟು, ರೋಡು ಇಷ್ಟಾಗಲ್ಲ ಇರಲಿಲ್ಲ, ಚಿಕ್ಕ ರೋಡು ಸುಮಾರು ಏನು ಒಂದು 20 ಇರ್ಬೋದೇನೋ, ಒಂದು 20 ಅದು ಕಲ್ಲು ರೋಡು, ಜಲ್ಲಿ ಪಲ್ಲಿ ಆ ಥರ. ಅಲ್ಲಿ ವ್ಯಾನಲ್ಲಿ ಹಾಕ್ಕೊಂಡು ಬಂದು ಹೈಸ್ಕೂಲ್ ಹತ್ರ ಏನೋ ಇಳಿಸಿದ್ದು, ಅಲ್ಲಿ ಇಳಿಸ್ಬಿಟ್ಟು ಅಲ್ಲಿಂದ ಮೇಣಿಗೆ ಬಂದಿದ್ದು ಬ್ಯಾಂಡು, ಭಾರತ್ ಬ್ಯಾಂಡ್. 25 ಜನನೂ ಅದೇ ಫಸ್ಟ್ ಬ್ಯಾಂಡ್ ನಮ್ಮೂರಿಗೆ. ಸ್ವಾಮಿ ರೆನಡೆನ್ ಕಟ್ಟಿದ ಹಳೆಯ ಚರ್ಚನ್ನು ಕೆಡವಿ ಇದು ಕೂಡ ನೆಲಸಮವಾಗಿ ಇನ್ನೊಂದು ಭವ್ಯ ದೇವಾಲಯ ಇಲ್ಲಿ ಎದ್ದು ನಿಲ್ಲುತ್ತದೆ. ಹೊಸ ಮಳೆಗೆ ಹಳೆಯ ನೀರು ಹರಿದೇ ಹರಿಯುತ್ತದೆ, ಹರಿಯಲೇಬೇಕು. ಆದರೆ ಫಾದರ್ ಅಂತಪ್ಪ ಬೆತ್ತ ಹಿಡಿದು ಕಲಿಸಿದ ಶಿಸ್ತು ಶ್ರದ್ಧೆ ಕಲಿಸುವವರು ಯಾರು? ಆ ಪ್ರೀತಿಯ ಶುದ್ಧ ಸ್ವಚ್ಛ ಅನುಭವ ಸಿಗುವುದೆಲ್ಲಿ? ಸಹಬಾಳು ಸಾಮರಸ್ಯದ ಸವಿ ತಿಳಿ ಹೇಳುವವರಾರು? ಎದೆಗುಂದದೆ ಮುನ್ನುಗ್ಗಲು ಬೇಕಾದ ಆ ಧೈರ್ಯ ತುಂಬುವವರು ಯಾರು? ಕ್ರಿಸ್ತನಿಗಾಗಿ ತುಡಿಯುವ ಜೀವಗಳು ಒಂದಾಗಿ ಎರಡಾಗಿ ಹತ್ತಾಗಿ 100,000 ಕೊನೆಗೆ ಕ್ರಿಸ್ತನೇ ಆಗಿ ಒಂದಾಗುವುದು ಯಾವಾಗ?